ಹಾಯ್ ಗೆಳೆಯರು, ಇಂದು ನಾನು ಯಂತ್ರ ಕಸೂತಿ ವಿನ್ಯಾಸದಲ್ಲಿ ವಿವಿಧ ರೀತಿಯ ಮೂಲ ಹೂವುಗಳನ್ನು ನಿಮಗೆ ತೋರಿಸಲಿದ್ದೇನೆ. ಇದಕ್ಕಾಗಿ ನಾನು ಬಟ್ಟೆಯಲ್ಲಿ ವಿಭಿನ್ನ ಸಣ್ಣ ಹೂವುಗಳನ್ನು ಎಳೆದಿದ್ದೇನೆ. ಈ ಹೂವುಗಾಗಿ ನಾನು ಮಧ್ಯದಲ್ಲಿ ಮಣಿ ಹೊಲಿಗೆ ಬಳಸುತ್ತಿದ್ದೇನೆ. ದಳಗಳಿಗಾಗಿ ನಾನು ಸಣ್ಣ ದಳದ ಹೊಲಿಗೆ ಬಳಸುತ್ತಿದ್ದೇನೆ. ದಳಗಳಿಗಾಗಿ ನಾನು ಸಣ್ಣ ದಳದ ಹೊಲಿಗೆ ಬಳಸುತ್ತಿದ್ದೇನೆ. ದಳಗಳಿಗಾಗಿ ನಾನು ಸಣ್ಣ ದಳದ ಹೊಲಿಗೆ ಬಳಸುತ್ತಿದ್ದೇನೆ. ಮುಂದಿನ ಹೂವುಗಾಗಿ ನಾನು ಮಣಿ ಹೊಲಿಗೆ ಮತ್ತು ತೀಕ್ಷ್ಣವಾದ ದಳದ ಹೊಲಿಗೆ ಎರಡನ್ನೂ ಬಳಸುತ್ತಿದ್ದೇನೆ. ಮುಂದಿನ ಹೂವುಗಾಗಿ ನಾನು ಮಣಿ ಹೊಲಿಗೆ ಮತ್ತು ತೀಕ್ಷ್ಣವಾದ ದಳದ ಹೊಲಿಗೆ ಎರಡನ್ನೂ ಬಳಸುತ್ತಿದ್ದೇನೆ. ಮುಂದಿನ ಹೂವುಗಾಗಿ ನಾನು ಮಣಿ ಹೊಲಿಗೆ ಮತ್ತು ತೀಕ್ಷ್ಣವಾದ ದಳದ ಹೊಲಿಗೆ ಎರಡನ್ನೂ ಬಳಸುತ್ತಿದ್ದೇನೆ. ಈ ಹೂವುಗಾಗಿ ನಾನು ಮಣಿ ಹೊಲಿಗೆ ಮತ್ತು ಹೃದಯ ಆಕಾರದ ಹೊಲಿಗೆ ಬಳಸುತ್ತಿದ್ದೇನೆ. ದಯವಿಟ್ಟು ಯಾವಾಗಲೂ ಕರು ಭಾಗವನ್ನು ಬಲಗೈ ಕಡೆಗೆ ಇರಿಸಿ. ಸಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಪ್ರಾರಂಭಿಸಿ, ಕ್ರಮೇಣ ಸ್ಯಾಟಿನ್ ಸ್ಟಿಚ್ಗೆ ಹೆಚ್ಚಾಗುತ್ತದೆ ಮತ್ತು ಕರು ಭಾಗದ ಹತ್ತಿರ ವಿಶಾಲವಾದ ಸ್ಯಾಟಿನ್ ಹೊಲಿಗೆಗಾಗಿ ಲಿವರ್ ಅನ್ನು ಹೆಚ್ಚು ಒತ್ತಿ ಮತ್ತು ಸ್ಯಾಟಿನ್ ಸ್ಟಿಚ್ ಅನ್ನು ಕಡಿಮೆ ಮಾಡಿ ಮತ್ತು ಮತ್ತೆ ಚಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಮುಗಿಸಿ. ಈ ಹೂವುಗಾಗಿ ನಾನು ಮಣಿ ಹೊಲಿಗೆ ಮತ್ತು ಹೃದಯ ಆಕಾರದ ಹೊಲಿಗೆ ಬಳಸುತ್ತಿದ್ದೇನೆ. ದಯವಿಟ್ಟು ಯಾವಾಗಲೂ ಕರು ಭಾಗವನ್ನು ಬಲಗೈ ಕಡೆಗೆ ಇರಿಸಿ. ಸಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಪ್ರಾರಂಭಿಸಿ, ಕ್ರಮೇಣ ಸ್ಯಾಟಿನ್ ಸ್ಟಿಚ್ಗೆ ಹೆಚ್ಚಾಗುತ್ತದೆ ಮತ್ತು ಕರು ಭಾಗದ ಹತ್ತಿರ ವಿಶಾಲವಾದ ಸ್ಯಾಟಿನ್ ಹೊಲಿಗೆಗಾಗಿ ಲಿವರ್ ಅನ್ನು ಹೆಚ್ಚು ಒತ್ತಿ ಮತ್ತು ಸ್ಯಾಟಿನ್ ಸ್ಟಿಚ್ ಅನ್ನು ಕಡಿಮೆ ಮಾಡಿ ಮತ್ತು ಮತ್ತೆ ಚಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಮುಗಿಸಿ. ಈ ಹೂವುಗಾಗಿ ನಾನು ಮಣಿ ಹೊಲಿಗೆ, ಸ್ಯಾಟಿನ್ ಹೊಲಿಗೆ ಮತ್ತು ಹೃದಯ ಆಕಾರದ ಹೊಲಿಗೆ ಬಳಸುತ್ತಿದ್ದೇನೆ. ದಯವಿಟ್ಟು ಯಾವಾಗಲೂ ಕರು ಭಾಗವನ್ನು ಬಲಗೈ ಕಡೆಗೆ ಇರಿಸಿ. ಸಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಪ್ರಾರಂಭಿಸಿ, ಕ್ರಮೇಣ ಸ್ಯಾಟಿನ್ ಸ್ಟಿಚ್ಗೆ ಹೆಚ್ಚಾಗುತ್ತದೆ ಮತ್ತು ಕರು ಭಾಗದ ಹತ್ತಿರ ವಿಶಾಲವಾದ ಸ್ಯಾಟಿನ್ ಹೊಲಿಗೆಗಾಗಿ ಲಿವರ್ ಅನ್ನು ಹೆಚ್ಚು ಒತ್ತಿ ಮತ್ತು ಸ್ಯಾಟಿನ್ ಸ್ಟಿಚ್ ಅನ್ನು ಕಡಿಮೆ ಮಾಡಿ ಮತ್ತು ಮತ್ತೆ ಚಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಮುಗಿಸಿ. ಈ ಹೂವುಗಾಗಿ ನಾನು ಮಣಿ ಹೊಲಿಗೆ, ಸ್ಯಾಟಿನ್ ಹೊಲಿಗೆ ಮತ್ತು ಹೃದಯ ಆಕಾರದ ಹೊಲಿಗೆ ಬಳಸುತ್ತಿದ್ದೇನೆ. ದಯವಿಟ್ಟು ಯಾವಾಗಲೂ ಕರು ಭಾಗವನ್ನು ಬಲಗೈ ಕಡೆಗೆ ಇರಿಸಿ. ಸಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಪ್ರಾರಂಭಿಸಿ, ಕ್ರಮೇಣ ಸ್ಯಾಟಿನ್ ಸ್ಟಿಚ್ಗೆ ಹೆಚ್ಚಾಗುತ್ತದೆ ಮತ್ತು ಕರು ಭಾಗದ ಹತ್ತಿರ ವಿಶಾಲವಾದ ಸ್ಯಾಟಿನ್ ಹೊಲಿಗೆಗಾಗಿ ಲಿವರ್ ಅನ್ನು ಹೆಚ್ಚು ಒತ್ತಿ ಮತ್ತು ಸ್ಯಾಟಿನ್ ಸ್ಟಿಚ್ ಅನ್ನು ಕಡಿಮೆ ಮಾಡಿ ಮತ್ತು ಮತ್ತೆ ಚಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಮುಗಿಸಿ. ಈ ಹೂವುಗಾಗಿ ನಾನು ಮಣಿ ಹೊಲಿಗೆ, ಸ್ಯಾಟಿನ್ ಹೊಲಿಗೆ ಮತ್ತು ಹೃದಯ ಆಕಾರದ ಹೊಲಿಗೆ ಬಳಸುತ್ತಿದ್ದೇನೆ. ದಯವಿಟ್ಟು ಯಾವಾಗಲೂ ಕರು ಭಾಗವನ್ನು ಬಲಗೈ ಕಡೆಗೆ ಇರಿಸಿ.
ಸಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಪ್ರಾರಂಭಿಸಿ ಕ್ರಮೇಣ ಸ್ಯಾಟಿನ್ ಸ್ಟಿಚ್ಗೆ ಹೆಚ್ಚಾಗುತ್ತದೆ ಮತ್ತು ಕರು ಭಾಗದ ಹತ್ತಿರ ವಿಶಾಲವಾದ ಸ್ಯಾಟಿನ್ ಹೊಲಿಗೆಗಾಗಿ ಲಿವರ್ ಅನ್ನು ಹೆಚ್ಚು ಒತ್ತಿ ಮತ್ತು ಸ್ಯಾಟಿನ್ ಸ್ಟಿಚ್ ಅನ್ನು ಕಡಿಮೆ ಮಾಡಿ ಮತ್ತು ಮತ್ತೆ ಚಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಮುಗಿಸಿ. ಈ ಹೂವುಗಾಗಿ ನಾನು ಮಣಿ ಹೊಲಿಗೆ, ಸ್ಯಾಟಿನ್ ಹೊಲಿಗೆ ಮತ್ತು ಹೃದಯ ಆಕಾರದ ಹೊಲಿಗೆ ಬಳಸುತ್ತಿದ್ದೇನೆ. ದಯವಿಟ್ಟು ಯಾವಾಗಲೂ ಕರು ಭಾಗವನ್ನು ಬಲಗೈ ಕಡೆಗೆ ಇರಿಸಿ. ಸಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಪ್ರಾರಂಭಿಸಿ ಕ್ರಮೇಣ ಸ್ಯಾಟಿನ್ ಸ್ಟಿಚ್ಗೆ ಹೆಚ್ಚಾಗುತ್ತದೆ ಮತ್ತು ಕರು ಭಾಗದ ಹತ್ತಿರ ವಿಶಾಲವಾದ ಸ್ಯಾಟಿನ್ ಹೊಲಿಗೆಗಾಗಿ ಲಿವರ್ ಅನ್ನು ಹೆಚ್ಚು ಒತ್ತಿ ಮತ್ತು ಸ್ಯಾಟಿನ್ ಸ್ಟಿಚ್ ಅನ್ನು ಕಡಿಮೆ ಮಾಡಿ ಮತ್ತು ಮತ್ತೆ ಚಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಮುಗಿಸಿ. ಈ ಹೂವುಗಾಗಿ ನಾನು ಮಣಿ ಹೊಲಿಗೆ, ಸ್ಯಾಟಿನ್ ಹೊಲಿಗೆ ಮತ್ತು ಹೃದಯ ಆಕಾರದ ಹೊಲಿಗೆ ಬಳಸುತ್ತಿದ್ದೇನೆ. ದಯವಿಟ್ಟು ಯಾವಾಗಲೂ ಕರು ಭಾಗವನ್ನು ಬಲಗೈ ಕಡೆಗೆ ಇರಿಸಿ. ಸಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಪ್ರಾರಂಭಿಸಿ ಕ್ರಮೇಣ ಸ್ಯಾಟಿನ್ ಸ್ಟಿಚ್ಗೆ ಹೆಚ್ಚಾಗುತ್ತದೆ ಮತ್ತು ಕರು ಭಾಗದ ಹತ್ತಿರ ವಿಶಾಲವಾದ ಸ್ಯಾಟಿನ್ ಹೊಲಿಗೆಗಾಗಿ ಲಿವರ್ ಅನ್ನು ಹೆಚ್ಚು ಒತ್ತಿ ಮತ್ತು ಸ್ಯಾಟಿನ್ ಸ್ಟಿಚ್ ಅನ್ನು ಕಡಿಮೆ ಮಾಡಿ ಮತ್ತು ಮತ್ತೆ ಚಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಮುಗಿಸಿ. ಈ ಹೂವುಗಾಗಿ ನಾನು ಮಣಿ ಹೊಲಿಗೆ, ಸ್ಯಾಟಿನ್ ಹೊಲಿಗೆ ಮತ್ತು ಹೃದಯ ಆಕಾರದ ಹೊಲಿಗೆ ಬಳಸುತ್ತಿದ್ದೇನೆ. ದಯವಿಟ್ಟು ಯಾವಾಗಲೂ ಕರು ಭಾಗವನ್ನು ಬಲಗೈ ಕಡೆಗೆ ಇರಿಸಿ. ಸಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಪ್ರಾರಂಭಿಸಿ ಕ್ರಮೇಣ ಸ್ಯಾಟಿನ್ ಸ್ಟಿಚ್ಗೆ ಹೆಚ್ಚಾಗುತ್ತದೆ ಮತ್ತು ಕರು ಭಾಗದ ಹತ್ತಿರ ವಿಶಾಲವಾದ ಸ್ಯಾಟಿನ್ ಹೊಲಿಗೆಗಾಗಿ ಲಿವರ್ ಅನ್ನು ಹೆಚ್ಚು ಒತ್ತಿ ಮತ್ತು ಸ್ಯಾಟಿನ್ ಸ್ಟಿಚ್ ಅನ್ನು ಕಡಿಮೆ ಮಾಡಿ ಮತ್ತು ಮತ್ತೆ ಚಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಮುಗಿಸಿ. ಈ ಹೂವುಗಾಗಿ ನಾನು ಮಣಿ ಹೊಲಿಗೆ, ಸ್ಯಾಟಿನ್ ಹೊಲಿಗೆ ಮತ್ತು ಹೃದಯ ಆಕಾರದ ಹೊಲಿಗೆ ಬಳಸುತ್ತಿದ್ದೇನೆ. ದಯವಿಟ್ಟು ಯಾವಾಗಲೂ ಕರು ಭಾಗವನ್ನು ಬಲಗೈ ಕಡೆಗೆ ಇರಿಸಿ. ಸಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಪ್ರಾರಂಭಿಸಿ ಕ್ರಮೇಣ ಸ್ಯಾಟಿನ್ ಸ್ಟಿಚ್ಗೆ ಹೆಚ್ಚಾಗುತ್ತದೆ ಮತ್ತು ಕರು ಭಾಗದ ಹತ್ತಿರ ವಿಶಾಲವಾದ ಸ್ಯಾಟಿನ್ ಹೊಲಿಗೆಗಾಗಿ ಲಿವರ್ ಅನ್ನು ಹೆಚ್ಚು ಒತ್ತಿ ಮತ್ತು ಸ್ಯಾಟಿನ್ ಸ್ಟಿಚ್ ಅನ್ನು ಕಡಿಮೆ ಮಾಡಿ ಮತ್ತು ಮತ್ತೆ ಚಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಮುಗಿಸಿ. ಈ ಹೂವುಗಾಗಿ ನಾನು ಮಣಿ ಹೊಲಿಗೆ, ಸ್ಯಾಟಿನ್ ಹೊಲಿಗೆ ಮತ್ತು ಹೃದಯ ಆಕಾರದ ಹೊಲಿಗೆ ಬಳಸುತ್ತಿದ್ದೇನೆ. ದಯವಿಟ್ಟು ಯಾವಾಗಲೂ ಕರು ಭಾಗವನ್ನು ಬಲಗೈ ಕಡೆಗೆ ಇರಿಸಿ. ಸಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಪ್ರಾರಂಭಿಸಿ ಕ್ರಮೇಣ ಸ್ಯಾಟಿನ್ ಸ್ಟಿಚ್ಗೆ ಹೆಚ್ಚಾಗುತ್ತದೆ ಮತ್ತು ಕರು ಭಾಗದ ಹತ್ತಿರ ವಿಶಾಲವಾದ ಸ್ಯಾಟಿನ್ ಹೊಲಿಗೆಗಾಗಿ ಲಿವರ್ ಅನ್ನು ಹೆಚ್ಚು ಒತ್ತಿ ಮತ್ತು ಸ್ಯಾಟಿನ್ ಸ್ಟಿಚ್ ಅನ್ನು ಕಡಿಮೆ ಮಾಡಿ ಮತ್ತು ಮತ್ತೆ ಚಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಮುಗಿಸಿ. ಮುಂದಿನ ಹೂವುಗಾಗಿ ನಾನು ಮಣಿ ಹೊಲಿಗೆ ಮತ್ತು ಸ್ಯಾಟಿನ್ ಹೊಲಿಗೆ ಎರಡನ್ನೂ ಬಳಸುತ್ತಿದ್ದೇನೆ. ಈ ಹೂವುಗಾಗಿ ನಾನು ತೀಕ್ಷ್ಣವಾದ ದಳಗಳ ಹೊಲಿಗೆ ಬಳಸುತ್ತಿದ್ದೇನೆ.
ಈ ಹೂವುಗಾಗಿ ನಾನು ಹಾರ್ಟ್ ಆಕಾರದ ಹೊಲಿಗೆ ಬಳಸುತ್ತಿದ್ದೇನೆ. ದಯವಿಟ್ಟು ಯಾವಾಗಲೂ ಕರು ಭಾಗವನ್ನು ಬಲಗೈ ಕಡೆಗೆ ಇರಿಸಿ. ಸಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಪ್ರಾರಂಭಿಸಿ ಕ್ರಮೇಣ ಸ್ಯಾಟಿನ್ ಸ್ಟಿಚ್ಗೆ ಹೆಚ್ಚಾಗುತ್ತದೆ ಮತ್ತು ಕರು ಭಾಗದ ಹತ್ತಿರ ವಿಶಾಲವಾದ ಸ್ಯಾಟಿನ್ ಹೊಲಿಗೆಗಾಗಿ ಲಿವರ್ ಅನ್ನು ಹೆಚ್ಚು ಒತ್ತಿ ಮತ್ತು ಸ್ಯಾಟಿನ್ ಸ್ಟಿಚ್ ಅನ್ನು ಕಡಿಮೆ ಮಾಡಿ ಮತ್ತು ಮತ್ತೆ ಚಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಮುಗಿಸಿ. ಈ ಹೂವುಗಾಗಿ ನಾನು ಹಾರ್ಟ್ ಆಕಾರದ ಹೊಲಿಗೆ ಬಳಸುತ್ತಿದ್ದೇನೆ. ದಯವಿಟ್ಟು ಯಾವಾಗಲೂ ಕರು ಭಾಗವನ್ನು ಬಲಗೈ ಕಡೆಗೆ ಇರಿಸಿ. ಸಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಪ್ರಾರಂಭಿಸಿ ಕ್ರಮೇಣ ಸ್ಯಾಟಿನ್ ಸ್ಟಿಚ್ಗೆ ಹೆಚ್ಚಾಗುತ್ತದೆ ಮತ್ತು ಕರು ಭಾಗದ ಹತ್ತಿರ ವಿಶಾಲವಾದ ಸ್ಯಾಟಿನ್ ಹೊಲಿಗೆಗಾಗಿ ಲಿವರ್ ಅನ್ನು ಹೆಚ್ಚು ಒತ್ತಿ ಮತ್ತು ಸ್ಯಾಟಿನ್ ಸ್ಟಿಚ್ ಅನ್ನು ಕಡಿಮೆ ಮಾಡಿ ಮತ್ತು ಮತ್ತೆ ಚಾಲನೆಯಲ್ಲಿರುವ ಹೊಲಿಗೆಯೊಂದಿಗೆ ಮುಗಿಸಿ. ತೊಡೆಗಳನ್ನು ಬಳಸಿಕೊಂಡು ಪೆಡಲಿಂಗ್ ಮತ್ತು ಲಿವರ್ ಪಾಯಿಂಟ್ ಹೊಂದಾಣಿಕೆ ಎರಡನ್ನೂ ಬಳಸುವ ಹೆಚ್ಚಿನ ವಿನ್ಯಾಸಗಳಿಗೆ ಅಗಲವನ್ನು ಆಧರಿಸಿ, ನೀವು ಸ್ಯಾಟಿನ್ ಫಿಲ್ಲಿಂಗ್ ಸ್ಟಿಚ್ನ ಅಪೇಕ್ಷಿತ ಅಗಲವನ್ನು ಪಡೆಯುವವರೆಗೆ ಲಿವರ್ ಅನ್ನು ಹೊಂದಿಸಿ. ಚಿತ್ರವನ್ನು ತುಂಬಲು ಫ್ರೇಮ್ ಅನ್ನು ಹಿಂದಕ್ಕೆ ಮತ್ತು ಮುಂದಕ್ಕೆ ಸರಿಸಿ. ಯಾವುದೇ ಅಂತರವಿಲ್ಲದೆ ಚಿತ್ರವನ್ನು ಭರ್ತಿ ಮಾಡಿ. ಮುಂಬರುವ ತರಗತಿಗಳಲ್ಲಿ ನಾನು ಎಲೆ ವಿನ್ಯಾಸಗಳನ್ನು ತೋರಿಸುತ್ತೇನೆ. ಧನ್ಯವಾದಗಳು ಸ್ನೇಹಿತರು. ಮುಂದಿನ ತರಗತಿಯಲ್ಲಿ ನಿಮ್ಮನ್ನು ನೋಡೋಣ.